ನಾಮವ ನಿತ್ಯ ನುಡಿದರೆ ಮರೆವುದು ಎಲ್ಲ ವಿಘ್ನಗಳು. ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ. ನಿರ್ಮಲ ಮನದೆ ನಿನ್ನ ಪೂಜಿಸೆ ಸಫಲವು ಎಲ್ಲ ಕಾರ್ಯಗಳು. ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಚಿಂತೆಯನ್ನು ತಡ ಮಾಡದೆ ನನಗೆ ಕೊಡು ನೀ ಅಭಯ. ಚಿಂತೆಯನ್ನು ತಡ ಮಾಡದೆ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ ಹಿಡಿದು ದ್ರೋಣನ ಚಕ್ರವ್ಯೂಹವ. ದೊಡ್ಡಪ್ಪ ಕುಮಾರ ಹಿಡಿದು ದ್ರೋಣನ ಚಕ್ರವ್ಯೂಹವ. ಭೇದಿಸಿ ಬರುವೆನು ರಣದೊಳಗೆ. ದೊಡ್ಡಪ್ಪ ಭೇದಿಸಿ ಬರುವೆನು ರಣದೊಳಗೆ. ರಣದೊಳಗೆ ಕಣುಚಿದರೆ ಕರುಳುಗಳ ಬಗೆದಿಡುವೆ. ರಣದೊಳಗೆ ಕಣುಚಿದರೆ ಕರುಳುಗಳ ಬಗೆದಿಡುವೆ. ಬಿಡೆ ಚಿಂತೆಯನ್ನು ತಡವು ಮಾಡದೆ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ ತಂದೆ ಪಾರ್ಥನ ದಯವೊಂದಿರಲಿ, ಇಂದುರೇಶನೇ ಎದುರಿಗೆ ಬರಲಿ. ದೊಡ್ಡಪ್ಪ ತಂದೆ ಪಾರ್ಥನ ದಯವೊಂದಿರಲಿ, ಇಂದುರೇಶನೇ ಎದುರೇ ಬರಲಿ. ಒಂದು ದೋಣ ಚಕ್ರವ್ಯೂಹವ ಭೇದಿಸಿ ಬರುವುದು ರಣದೊಳಗೆ. ಒಂದು ದೋಣನ ಚಕ್ರವ್ಯೂಹವ ಭೇದಿಸಿ ಬರುವುದು ರಣದೊಳಗೆ. ಬಿಡೆ ಚಿಂತೆಯನ್ನು ತಡವು ಮಾಡದೆ ನನಗೆ ಕೊಡುವಂತೆ ಅಭಯ. ದೊಡ್ಡಪ್ಪ ಕುಮಾರ ತಂದೆ ಪಾರ್ಥನ ದಯವೊಂದಿರಲಿ, ಇಂದುರೇಶನೇ ಎದುರಿಗೆ ಬರಲಿ. ತಂದೆ ಪಾರ್ಥನ ದಯವೊಂದಿರಲಿ, ಇಂದುರೇಶನೇ ಎದುರಿಗೆ ಬರಲಿ. ಒಂದು ದೋಣನ ಚಕ್ರವ್ಯೂಹವ ಭೇದಿಸಿ ಬರುವೆನು ರಣದೊಳಗೆ. ಭೇದಿಸಿ ಬರುವೆನು ರಣದೊಳಗೆ. ಬಿಡೆ ಚಿಂತೆಯನ್ನು ತಡವು ಮಾಡದೆ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ ದೊಡ್ಡಪ್ಪ ಇದಂತಹ ಮಾತು ದೊಡ್ಡಪ್ಪ. ನಿಮ್ಮ ಕೈಲಿಗಳಿರುವಾಗ, ನನ್ನ ಕೈಲಿ ಖಡ್ಗವಿರುವಾಗ, ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವಿ. ದೊಡ್ಡಪ್ಪ ನಮಗೆ ಒದಗಿರುವ ಅಂತ ಆಪತ್ತೇನು ದೊಡ್ಡಪ್ಪ? ಕುಮಾರ, ದ್ರೋಣನ ಚಕ್ರವನ್ನು ವ್ಯೂಹದಿಂದ ಸೈನ್ಯವೇ ಹತವಾಗಿರುವುದು ಕುಮಾರ. ದೊಡ್ಡಪ್ಪ ಈ ವ್ಯೂಹವನ್ನು ನಾನು ಭೇದಿಸುವೆನು. ಅದರ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ದೊಡ್ಡಪ್ಪ ನನಗೆ ಅನುಮತಿಯನ್ನು ಕೊಡಿ. ಕುಮಾರ ದೊಡ್ಡಪ್ಪ ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವರ? ಎಳೆಯ ಹಾವಿನ ಮರೆಯು ಸರ್ಪನಾಯಕವಲ್ಲವೇ? ಆನೆಯ ಗಾತ್ರದಲ್ಲಿ ದೊಡ್ಡದಾದ ಮಾತ್ರಕ್ಕೆ ಸಿಂಹದ ಮುಂದೆ ಸರಸ ಮಾಡಬಲ್ಲದೆ. ದೊಡ್ಡಪ್ಪ ಅದರ ಅವಕಾಶ ಈಗ ಒದಗಿ ಬಂದಿದೆ. ವ್ಯಕ್ತ ಮಾಡಬೇಡಿ, ನನಗೆ ಅನುಮತಿಯನ್ನು ಕೊಡಿ. ಆಗ ತಿಳಿಯುವಿರಿ ಪಾರ್ಥನಂತೆಯೇ ಪಾರ್ಥನ ಮಗ ಬಲಶಾಲಿ ಎಂದು. ದೊಡ್ಡಪ್ಪ ಕುಮಾರ, ಈ ಕೆಲಸ ನಿನ್ನಿಂದಾಗದು. ಕುಮಾರ ಇಲ್ಲಿ ಬಾ. ನಿನ್ನ ಪ್ರಾಣವನ್ನು ಕುಮಾರ, ಈ ಪ್ರಾಣವನ್ನು ಕೈಯಲ್ಲಿಡುವೆನು. ದೊಡ್ಡಪ್ಪ ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡು ಭಯವಿಲ್ಲದು ದೊಡ್ಡಪ್ಪ. ಈ ಖಡ್ಗವೇ ಸಹಾಯಕನು. ಆ ಪರಮಾತ್ಮ
ರಕ್ಷಕನು, ಈ ಖಡ್ಗವೇ ಸಹಾಯಕನು, ಆ ಪರಮಾತ್ಮನೇ ರಕ್ಷಕನು. ಈ ಖಡ್ಗವು ಎಲ್ಲಿವರೆಗೂ ಇರುವುದ ಅಲ್ಲಿವರೆಗೂ ಪಾಂಡವರ ವಿಜಯ ಪತಾಕೆಯು ವಿರಾಜಿಸುವುದು ತಿಳಿಯಿರಿ. ಈ ಖಡ್ಗವು ವೈರಿಗಳ ಹೃದಯದಲ್ಲಿ ರಕ್ತಪಾನ ಮಾಡಲು ಆತುರ ಪಡುತ್ತಿರುವುದು ದೊಡ್ಡಪ್ಪ. ಪುರಗಳು ಜಯಿಸು ವೈರಿಗಳ, ಪುರಗಳು ಜಯಿಸು ವೈರಿಗಳ, ಪುರಗಳು ಜಯಿಸು ವೈರಿಗಳ. ಪರಿಪರಿಯಿಂದಲೇ ನರ ಆದಮರ, ಪರಿಪರಿಯಿಂದಲೇ ನರ ಆದಮರ, ಪರಿಪರಿಯಿಂದಲೇ ನರ ಆದಮರ. ಪುರಗಳು ಜಯಿಸು ವೈರಿಗಳ, ಪುರಗಳು ಜಯಿಸು ವೈರಿಗಳ, ಪುರಗಳು ಜಯಿಸು ವೈರಿಗಳ. ದೊಡ್ಡಪ್ಪ ಕುಮಾರ, ಇರೋ ಪಿಡಿದಿರೋ ಗದಾ ಖಡ್ಗವೇ. ದೊಡ್ಡಪ್ಪ ಕುಮಾರ, ಇರೋ ಪಿಡಿದಿರೋ ಗದಾ ಖಡ್ಗವೇ. ಪದೊಂದರಿಪು ಕುಲ ಕಡಿಯುವೆನು. ದೊಡ್ಡಪ್ಪ ಕುಮಾರ, ಪದೊಂದರಿಪು ಕುಲ ಕಡಿಯುವೆನು. ಇರೋ ಪಿಡಿದಿರೋ ಗದಾ ಖಡ್ಗವೇ. ಪದೊಂದರಿಪು ಕುಲ ಕಡಿಯುವೆನು. ದುರಗಳು ಜಯಿಸುವ ವೈರಿಗಳ, ದುರಗಳು ಜಯಿಸುವ ವೈರಿಗಳ, ದುರಗಳು ಜಯಿಸುವ ವೈರಿಗಳ. ದೊಡ್ಡಪ್ಪ ಕುಮಾರ, ಸ್ವಾಮಿ, ಉತ್ತರೆ ಬಾ ಚೆಲುವೆ ಅನುರಾಗದ ಹಲವೇ. ಸರ ಬಾ ಚೆಲುವೆ ಅನುರಾಗದ ಹಲವೇ. ನೂತನ ಬಾಳಿಗೆ ಬೆಳಕನ್ನು ಚೆಲ್ಲುತ್ತ, ನೂತನ ಬಾಳಿಗೆ ಬೆಳಕನ್ನು ಚೆಲ್ಲುತ್ತ. ಬಾ ಚೆಲುವೆ ಅನುರಾಗದ ಹೊಲವೇ. ಕುಡಿ ನೋಟದಲ್ಲಿ ನಲ್ಲನ ಮನ ಸೆಳೆವ. ಕುಡಿ ನೋಟದಲ್ಲಿ ನಲ್ಲನ ಮನ ಸೆಳೆವ. ಕಣ್ಣೋಟಕ್ಕಿನ ಮನ ಸೋತಿಹೇನು. ಕಣ್ಣೋಟಕ್ಕಿನ ಮನ ಸೋತಿಹೇನು. ಇನಿಯ ಮನದಲ್ಲಿ ಅನುದಿನ ಬೆಳಗಲು, ಇನಿಯನ ಮನದಲ್ಲಿ ಅನುದಿನ ಬೆಳಗಲು. ಬಾ ಚೆಲುವೆ ಅನುರಾಗದ ಹೊಲವೇ. ಬಾ ಚೆಲುವೆ ಅನುರಾಗದ ಹೊಲವೇ. ಉತ್ತರ
ಉತ್ತರ, ಸ್ವಾಮಿ, ನಿನ್ನ ದೇಹ ದರ್ಶನವನ್ನು ಹೊಂದಿದೆನು. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನೇನು ಸಿದ್ಧಪಡಿಸಿರುವೆ ಹೇಳು ಉತ್ತರ. ನಿಮಗಾಗಿ ನನ್ನ ಸರಸ್ವನ್ನೇ ನೀಡಿರುವೆನು. ಇನ್ನು ಕೊಡುವುದಕ್ಕೆ ಇನ್ನು ಏನು ತಾನೇ ಉಳಿದಿರುವುದು? ಉತ್ತರ, ನಾನು ಕೇಳಿದ್ದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ತಮ್ಮದೇ ಆಗಿರುವುದು. ಪುನಃ ಕೊಡುವ ಅಗತ್ಯವಿಲ್ಲ ಪ್ರಭು. ಉತ್ತರ, ಸ್ವಾಮಿ, ಸುರಸವಿ ಪ್ರೇಮವನದ ಕೋಗಿಲೆ ಮುಖಮಸು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ. ಸುರಸವಿ ಪ್ರೇಮವನದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಸಗನ ನಿನ್ನ ತೋಳಿಂದ ಬಳಸಲೆ. ಸುರಸವಿ ಪ್ರೇಮವನದ ಕೋಗಿಲೆ. ಸುರಸವಿ ಪ್ರೇಮವನದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಸಗನ ನಿನ್ನ ತೋಳಿಂದ ಬಳಸಲೆ. ಸುರಸವಿ ಪ್ರೇಮವನದ ಕೋಗಿಲೆ ಕೋಗಿಲೆ.
ಉತ್ತರ ಸ್ವಾಮಿ. ನಾನು ಅದನ್ನು ಬಲ್ಲೆನು. ಪ್ರತಿ ಕ್ಷಣವು ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಈ ಆನಂದ ಸುಪ್ರಭಾತದಲ್ಲಿ ಮುಳುಗಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರು ನಿರಾಕರಿಸುವಳೆ? ಎಷ್ಟೇ ಆದರೂ ಪ್ರೇಮದ ವಿಚಾರದಲ್ಲಿ ತಾವು ಪಂಡಿತರಲ್ಲವೇ? ಈ ಪೀಠವನ್ನು ಅಲಂಕರಿಸಿ ನನ್ನ ಪ್ರೇಮ ಸ್ವೀಕರಿಸಿ ಸ್ವಾಮಿ. ಬಾ ಉತ್ತರ. ದೇವರು ಪ್ರಸನ್ನನಾಗಿ ನಮಗೆ ಸ್ಥಾನವನ್ನು ಕೊಟ್ಟರುವನು. ಸ್ವಾಮಿ, ನಾನೇ ತಂದು ಕೊಟ್ಟಿದ್ದ ಈ ಮಾಲೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನನಾಗು ದೇವ. ನಲ್ಲ ನಿನಗೆ ಬಿಡುಮೌನ ಬಾಣ ಬಯಸಿರುವೆ. ಬಿಡುಮೌನ ಬಾಣ ಬಯಸಿರುವೆ.
ಸುಂದರಿ, ದೇವರು ಪ್ರಸನ್ನನಾಗಿ ಸ್ಥಾನ ಕೊಟ್ಟಿರುವನು. ಬಾ ಪ್ರೇಯಸಿ, ಕುಳಿತುಕೋ. ಹಾಗೆ ಆಗಲಿ ಸ್ವಾಮಿ. ಪ್ರಾಣೇಶ್ವರ, ಇದೇನು ಇಂತಹ ಮುಖಭಂಗಿ? ಇಂದು ನನ್ನಿಂದೇನಾದರೂ ಅಪರಾಧವಾಯಿತೆ? ಪ್ರೇಯಸಿ, ಪ್ರೇಯಸಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದರೆ ನಿನ್ನ ಪ್ರೇಮದ ಆರೋಹಿಯನ್ನು ಸನ್ಮಾನಿಸಲು ಸಮಯವಿಲ್ಲ. ಉತ್ತರ. ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲಿಯೇ ನಿರತರಾಗಿರುವಿರಿ. ಈ ದಿನವಾದರೂ ನನ್ನನ್ನು ಸಂತೋಷವಾಗಿ ಕಾಲವನ್ನು ಕಳೆಯಬಾರದೆ? ಉತ್ತರ. ಮನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ, ಮನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಮನಗಾನಂದ ನೀಡುವಾರೆ. ಮನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ, ಓ ಸುಂದರಿ, ಓ ಸುಂದರಿ. ಬಯಸಿದೆ ನಿನ್ನ ಪ್ರೇಮಾಮೃತವ, ಬಯಸಿದೆ ನಿನ್ನ ಪ್ರೇಮಾಮೃತವ, ನೀಡಬೇಕೆ ಓಡುವೆ ನೀ. ನನ್ನ ನಿನ್ನ ಪ್ರೇಮದ ಕಾವ್ಯ ದರೆಯೊಳಗೀಗ ಸ್ಥಿರವಾಗಿರಲಿ. ದರೆಯೊಳಗೀಗ ಸ್ಥಿರವಾಗಿರಲಿ. ವಿಲನದ ತನುಮನ, ವಿಲನದ ತನುಮನ ಮನಗಾನಂದ ನೀಡುಬಾರೆ. ಮನ ದಾಸ ನಿನ್ನ ಬಯಸುತ್ತಿದೆ ಓ ಸುಂದರಿ, ಓ ಸುಂದರಿ, ಓ ಸುಂದರಿ. ಪ್ರೇಯಸಿ, ಪ್ರೇಯಸಿ, ದ್ರೋಣ ಚಕ್ರವ್ಯೂಹನ ಭೇದಿಸಲು ಯುಧಿಷ್ಠಿರ ರಾಜೇಂದ್ರರ ಅನುಮತಿಯನ್ನು ಪಡೆದು ಹೊರಟಿರುವನು. ತಡೆಯಬೇಡ. ಉತ್ತರ. ನನ್ನನ್ನು ನಗುಮುಖದಿಂದ ಕಳಿಸಿಕೊಡು. ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿರಿ. ಹಿಂದೆಯ ಮಾವನವರ ವಿವಾಹ ಕಾಲದಲ್ಲಿ ಬಲರಾಮನ ಜೊತೆ ಯುದ್ಧವನ್ನು ಮಾಡಬೇಕಾದ್ರೆ ಅತ್ತೆಯವರು ಸಹಾಯ ಮಾಡಿದರಂತೆ. ಎಂದು ನಾನು ಸಹ ನಿಮಗೆ ಸಹಾಯವನ್ನು ಮಾಡುವೆನು. ಉತ್ತರ. ಆ ದಿನ ತಾಯಿಯ ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಿದೆ. ನಾನೊಂದು ಬಾರಿ ಇದನ್ನು ಉತ್ತರ. ಓಹೋ, ಈ ಕೋಮಲ ಕೈಗಳಿಗೆ ಇದು ಯೋಗ್ಯವಾದ ಕಾರ್ಯವದಲ್ಲ. ಆನಂದ ಗಜರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುವು ತಂದ ಹೂಗಳನ್ನು ಎದೆಗೇರಿಸಿ, ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ವೈದೇಹಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬಬ್ಬ, ಒಂದೇ ವಚನದಲ್ಲಿ ಅದೆಷ್ಟದ ಪ್ರೇಮದ ಮಾತುಗಳು ಸ್ವಾಮಿ.
ನೀರಾಜ ನೇತ್ರೆ ಏರುತ ಕೋಪವೇ ಆನಂದವಾದಿರಿ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನೀರಾಜ ನೇತ್ರೆ ಏರುತ ಕೋಪವೇ ಆನಂದವಾದಿರಿ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಕೋಮಲ ಶೀಲೆ ಕಾರುಣ್ಯ ಶೀಲೆ ಕೋಮಲ ಬಾಲೆ ಕಾರುಣ್ಯ ಶೀಲೆ ಸಂಗ್ರಾಮಕ್ಕಿಂತೀಗ ನಾ ಹೋಗುವೆ ನಾ ಹೋಗುವೆ ನಾ ಹೋಗುವೆ ನೀರಾಜ ನೇತ್ರ ಏರುತ ಕೋಪವೇ ಆನಂದವಾದಿರಿ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಬಾಮಿನಿ ರೂಪ ಸಾಗಿಂತು ಕೋಪ ಬಾಮಿನಿ ರೂಪ ಸಾಗಿಂತು ಕೋಪ ಲಾವಣ್ಯ ಸಂಪನ್ನ ಕಾರುಣ್ಯಶೀಲೆ ಲಾವಣ್ಯ ಸಂಪನ್ನ ಕಾರುಣ್ಯಶೀಲೆ ಪ್ರೇಮ ಸತಿ ಆಹಾ ಪ್ರೇಮ ಸತಿ ಪ್ರೇಮ ಸತಿ ನಿನ್ನೀಗ ರಾರಾಜಿತೆ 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 ನೀರಾಜ ನೇತ್ರ ಏರುತ ಕೋಪವೇ ಆನಂದವಾದಿರಿ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನೀರಾಜ ನೇತ್ರ ಏರುತ ಕೋಪವೇ ಆನಂದವಾದಿರಿ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಉತ್ತರ ಇದು ಉಪವಾಸದ ಸಮಯವಲ್ಲ ಇದು ಉಪವಾಸದ ಸಮಯವಲ್ಲ ಘೋರವಿದ್ದವೇ ಬಂದು ಒದಗಿರುವುದು ಆದರೂ ಈಗಲೂ ನೀನು ನಗುತ್ತಿರುವೆ ಉತ್ತರವನ್ನು ನಿರ್ಮಿಸಿದ ಕಲಾವಿದಾತನೇ ಬೇರೆ ಎರಡು ವಿಭಿನ್ನ ಪ್ರಪಂಚಗಳು ಹಾಗಲ್ಲ ಸ್ವಾಮಿ ನಿಜವನ್ನು ನಾನು ಹೇಳುವೆನು ಒಬ್ಬ ನಾಯಕನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು ಇದುವರೆಗೂ ಹಾಸ್ಯಮಯ್ಯಾದ ಗಾನಶಿಲೆಯಾದ ಒಬ್ಬ ಉತ್ತರೆಯನ್ನು ನೋಡಿದಾಯಿತು ಇನ್ನು ಮುಂದೆ ವೀರಾಂಗನೆಯಾದ ವೀರ ಪತ್ನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ ಹೋಗುತ್ತರನೀಗ ಯುದ್ಧವು ಕ್ಷತ್ರಿಯನ ಧರ್ಮ ನೀನು ಆ ಧರ್ಮವನ್ನು ಪಾಲನೆ ಮಾಡು ಉತ್ತರ ಸ್ವಾಮಿ ನೀನು ನನ್ನನ್ನು ಸಂತೋಷಿತಳಾಗಿ ಪ್ರೇಯಸಿ ಸ್ವಾಮಿ ಕಾಂತೆ ಎನ್ನ ಮನವ ಮೋಹಿಸೆ ಎನ್ನನ್ನು ಅಡ್ಡಿ ಮಾಡುವವೇನೆ ನಿನ್ನೀ ಕರಗಳು ಸ್ವಾಮಿ ಉತ್ತರ ಕಾಂತೆ ನಿನ್ನ ಮನವ ಮೋಹಿಸೆ ಎನ್ನನ್ನು ಅಡ್ಡಿ ಮಾಡುವವೇನೆ ನಿನ್ನೀ ಕರಗಳು ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ ಕಾಂತೆ ನಿನ್ನ ಮನವ ಮೋಹಿಸೆಯನ್ನು ಅಡ್ಡಿ ಮಾಡುವವೇನೆ ನಿನ್ನೀ ಕರಗಳು ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ ಉತ್ತರ ನಾಟ್ಯ ಕಲಾದರೆ ನಾಯಕಿಯೇ ಆವೇಶಗಳು ನೀರುವೆ ಉತ್ತರ ನಾಟ್ಯ ಕಲಾದರೆ ನಾಯಕಿಯೇ ಆವೇಶ
ಗಗನದಿಂದ ಧರೆಗಿಳಿದ ಚಂದ್ರನ ರಸಿ ಬಾರೆ ಗಗನದಿಂದ ಧರೆಗಿಳಿದ ಚಂದ್ರನ ರಸಿ ಬಾರೆ ಬಾರೆ ಪ್ರೇಯಸಿ ಸನಿಹ ಬಾರೆ ರೂಪಸಿ ನನ್ನ ಸಂತೋಷಿತವಾಗಿ ಕಳಿಸಿಕೊಡಬಲ್ಲಯ್ಯ.
ನನಗೋಸ್ಕರ ಸ್ವಲ್ಪ ಅಳುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಭು. ದುಃಖಿಸುವುದಿಲ್ಲ. ಅಥವಾ ಪ್ರಚನದಂತೆ ಮನುಷ್ಯನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಅಷ್ಟೊಂದು ಸುತ್ತಾ ಪತಿಯನ್ನು ಬೀಳ್ಕೊಳಿಸುತ್ತೀಯೋ ವೀರಾಂಗ ನಿಲ್ಲಿಸುವಳೆ. ಹೋಗಿ ನೀವು ನಿಮ್ಮ ಕರ್ತವ್ಯದಲ್ಲಿ ಸ್ಥಿರವಾಗಿ. ಉತ್ತರ ಪ್ರಾಣೇಶ್ವರ, ನಾನು ನೋಡುತ್ತಿರುವುದು ನನ್ನ ಈಶ್ವರ ಸ್ವರ್ಣ ಪುತ್ತಲಿಯಲ್ಲಿ ಶರೀರದ ಮಾರ್ಧವ, ಸಂಪಿಗೆಯ ಈ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ. ಉತ್ತರ ನಾರಿ ಆರ್ಯವೃತ್ತದಲ್ಲಿ ನೀನು ನಾರಿ ರತ್ನಳು. ನೀವು ಕ್ಷತ್ರಿಯ ರತ್ನ. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತು. ಉತ್ತರ ಹಾಗಾದರೆ ನಿನಗಾವ ಗೌರವವಿಲ್ಲ. ಉತ್ತರ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ಹೃದಯದ ದುಃಖವನ್ನು ಅಡಗಿಸಿಕೊಂಡು ಭೂಮಿಗೆ ಕಣ್ಣೀರನ್ನು ಉದಿಸದೆ ಕಣ್ಣೀರನ್ನು ಭೂಮಿಗೆ ಉದುರಿಸದೆ ಸಾಹಸ ಮುಖ್ಯರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡಿರು. ಅವರಿಗೆ ಯಾವ ಗೌರವವಿಲ್ಲ. ಉತ್ತರ ಇರುವುದು ಪ್ರಾಣೇಶ್ವರ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿಯ ಮಡಿದಾಗ ಆತನ ಗೌರವದಿಂದ ಧರ್ಮಿತರಾಗದ ಮಡದಿ ಯಾರು? ಶತ್ರುಗಳ ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತೆ ಯಾರು? ಪುರುಷರ ಗೌರವವೇ ನಾರಿಯ ಗೌರವ, ಅದೇ ಅವರ ಜೀವನ ಸರ್ವಸ್ವ. ಉತ್ತರ ಹಾಗಾದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪ ಅಳುವುದಿಲ್ಲವೇ? ಉತ್ತರ ಅಳುವುದಿಲ್ಲ ಸ್ವಾಮಿ. ಒಂದು ವೇಳೆ ನಿಮ್ಮ ಇಚ್ಛೆಗೆರದವಾಗಿ ಒಂದು ಸ್ವಲ್ಪ ಕನ್ನಡಿಯ ಭೂಮಿ ಇದ್ದರೆ ನಾನು ನನ್ನ ಕೈಯಾರ ಕಣ್ಮಳಿತು ನಮ್ಮ ಚರಣಗಳಿಗೆ ಸಮರ್ಪಿಸಿ ಬಿಡುವೆನು.
ತಂಗಾಳಿ ಬೀಸಿ ಬಂತು ಗಂಧ ಚಿಲ್ಲಾಡಿ ವೈಸಿ ತುಂಬಿ ಮೂಡಿದ ತಂಗಾಳಿ ಬಂತು ಗಂಧ ಚೆಲ್ಲಾಡಿ ವೈತು ತುಂಬಿ ಆನಂದ ಉತ್ತರ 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 ನೀನು ಹಾಕಿದ ಪ್ರೇಮದ ಮಾಲೆಯಿಂದ ಭೂಷಿತನಾಗಿ ಯುದ್ಧರಂಗದಲ್ಲಿ ಬೆಳಗುವೆನು. ನನಗಿನ್ನು ಅಪಜಯವಿಲ್ಲ. ಉತ್ತರ ಉತ್ತರ ಮನ ದಾಚಲಿನ ಬಯಸುತ್ತಿದೆ ಓ ಸುಂದರಿ, ಮನ ದಾಚಲಿನ ಬಯಸುತ್ತಿದೆ ಓ ಸುಂದರಿ, ರಸಮಯ ಸಂಗೀತವೇ ಬಯಸುತ್ತಿದೆ ಓ ಸುಂದರಿ, ಮನದಾಚನಿನ್ನ ಬಯಸುತ್ತಿದೆ ಓ ಸುಂದರಿ, ರಸಮಯ ಸಂಗೀತವೇ ಮನಕಾನಂದ ನೀಡುಬಾರೆ, ಮನದಾಚನಿನ್ನ ಬಯಸುತ್ತಿದೆ ಓ ಸುಂದರಿ, ಓ ಸುಂದರಿ, ಓ ಸುಂದರಿ, ಬಯಸಿದೆ ನಿನ್ನ ಪ್ರೇಮಾಮೃತವ, ಬಯಸಿದೆ ನಿನ್ನ ಪ್ರೇಮಾಮೃತವ, ನೀಡದೆ ಏಕೆ ಓಡುವೆ ನೀ ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ
ಸ್ಥಿರವಾಗಿರಲಿ ವಿಲನದ ತನುಮನ ಮನದಾನಂದ ನೀಡುಬಾರೆ ಮನದಾಸನಿಂದ ಬಯಸುತ್ತಿದೆ ಓ ಸುಂದರಿ ಓ ಸುಂದರಿ ಓ ಸುಂದರಿ ಉತ್ತರ ಅಮ್ಮ ನಾನು ಯುದ್ಧಕ್ಕೆ ಹೊರಟಿರುವೆನು ನನ್ನನ್ನು ಯುದ್ಧಕ್ಕೆ ಹೊರಡಲು ಆಜ್ಞೆಯನ್ನು ಕೊಡುತ್ತಾಯಿ ಕುಮಾರ ಈ ದಿನ ಬೆಳೆಸುವಾಗಿ ಪಾಂಡವರ ಸಭೆಯಲ್ಲಿ ನೀವು ಮಾಡುತ್ತೇನೆ ಇದೇನೇ ಕಂದ ಅಮ್ಮ ನಾನು ನಿನ್ನ ಆಶೀರ್ವಾದವು ಸದಾ ನಾನು ರಕ್ಷಿಸಲಿ ತಾಯಿ ಅಮ್ಮ ನಿನ್ನ ಆಶೀರ್ವಾದ ಮಹಿಮೆಯಿಂದ ನಾನು ದ್ರೋಣರ ಚಕ್ರವ್ಯೂಹನು ಏರಿಸಿ ಬರುವೆನಮ್ಮ ಅಮ್ಮ ನಗು ನಗುತ್ತಾ ಉತ್ತರ ಬೀಳ್ಕೊಂಡಳು ನೋವೇನೆಂಬುದನ್ನು ಅರಿಯದ ಈ ಮುದ್ದು ಮಲ್ಲಿಗೆಯನ್ನು ನಿಮ್ಮ ಕೈಯಲ್ಲಿಡುವೆನು ಅಮ್ಮ ದುರ್ಬರ ಯುದ್ಧದ ಸಂದೇಹದಿಂದ ಸುಡದಿರಲಿ ಇಂದಿನ ಮಹೋತ್ಸವದಲ್ಲಿ ನಾನೊಂದು ವೇಳೆ ಅಬ್ಬಟ ನುಡಿಬೇಡ ಕಂದ ರಣಭೂಮಿಯು ತಾಯಿ ಎಂಬಡೆಯಂತೆ ಶಸ್ತ್ರಾಹಿ ಒಡಹುಡಿದ ಬಂಧುಗಳಂತೆ ಈ ಜೀವ ನೆಚ್ಚಿ ನಡಂತೆ ಅಂದಿ ರಾತ್ನಾಗಬೇಡ ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ ಕಂದ ಬಲ ನೀವಲ್ಲವೇ ನಿಜವಾದ ವೀರರು ಕೆಲವೋ ಅಭಿಮಾನ್ಯು ಸೈಂಧವನ ಕೊನೆಯ ಪ್ರಯತ್ನ ಯುದ್ಧಕ್ಕೆ ಸಿದ್ಧನಾಗು ಓರ್ವ ವೀರನನ್ನು ಎದುರಿಸಲು ಇಷ್ಟೊಂದು ಜನ ಒಟ್ಟುಗೂಡಿ ಬರಬೇಕೆ ಹೇಳಿಗಳಿರ ನನ್ನ ಕೈಯಲ್ಲಿ ಒಂದು ಆಯುಧವಿದ್ದಿದ್ದರೆ ನಿಮ್ಮೆಲ್ಲರನ್ನು ಏಳಲು ಹೆಸರಿಲ್ಲದಂತೆ ಮಾಡುತ್ತಿದ್ದೆ ಬನ್ನಿ ನೀವು ಆಯುಧರಾಗಿ ಹೋರಾಡುತ್ತೇನೆ ಬಾರ ನೀಚನೆ ಬಾರ ನೀಚನೆ ಬಾರ ನೀಚನೆ ಬಾರ ನೀಚನೆ ಬಾರ ನಿನ್ನ ಸೌರ್ಯವ ಬಾರ ನಿನ್ನ ಸೌರ್ಯವ ಬಾರ ನಿನ್ನ ಸೌರ್ಯವ ಅಥವಾ ನಿನ್ನ ಎದೆಗೆ ಒಟ್ಟು ಮದವ ಮುರಿವೆ ನೋಡಲ್ಲ ಮದವ ಮುರಿವೆ ನೋಡಲ್ಲ ಮದವ ಮುರಿವೆ ನೋಡಲ್ಲ ನಿಲ್ಲೋ ರಣ ರಂಗಕ್ಕೆ ನಿಲ್ಲೋ ರಣ ರಂಗಕ್ಕೆ ನಿಲ್ಲೋ ರಣ ರಂಗಕ್ಕೆ
ನಿಲ್ಲುವನಾಗು. ಕುಲರ ನೀವು 7 ಜನ ಕಾಳಗಕ್ಕೆ ಬನ್ನಿರೋ, ಕಾಳಗಕ್ಕೆ ಬನ್ನಿರೋ, ಕಾಳಗಕ್ಕೆ ಬನ್ನಿರೋ. ಕುಲರ ನೀವು 7 ಜನ ಕಾಳಗಕ್ಕೆ ಬನ್ನಿರೋ, ಕಾಳಗಕ್ಕೆ ಬನ್ನಿರೋ, ಕಾಳಗಕ್ಕೆ ಬನ್ನಿರೋ. ನಿಮ್ಮ ರುಂಡ ಮುಂಡಗಳನ್ನು ಕಡಿವೆ ಬರದು, ಕಡಿವೆ ಬರದು, ಕಡಿವೆ ಬರದು. ಕುಲರ ನೀವು 7 ಜನ ಕಾಳಗಕ್ಕೆ ಬನ್ನಿರೋ, ಕಾಳಗಕ್ಕೆ ಬನ್ನಿರೋ, ಕಾಳಗಕ್ಕೆ ಬನ್ನಿರೋ. ದುಶ್ವಾಸನ, ದುಶ್ವಾಸನ, ಧೈರ್ಯದಿಂದ ಮುಂದೆ ಬಾ. ನೀನು ತಲೆಗೆ ಹೊಡೆ, ನಾನು ಎದೆಗೆ ಹೊಡೆಯುವೆನು. ಪಾಪಿ ಸಾಯಲಿ. ಆ ಪರಮಾತ್ಮ, ಪರಿಬಳಗಿಂದಲೇ ನರ ಅಧಮರ ದುರಗಳು ಜಯಿಸುವ ವೈರಿಗಳ, ದುರಗಳು ಜಯಿಸುವ ವೈರಿಗಳ, ದುರಗಳು ಜಯಿಸುವ ವೈರಿಗಳ. ದೊಡ್ಡಪ್ಪ ಕುಮಾರ, ಇದೋ ಪಿಡಿದಿರೋ ಗದಾ ಕಟ್ಟದೆ. ದೊಡ್ಡಪ್ಪ ಕುಮಾರ, ಇದೋ ಪಿಡಿದಿರೋ ಗದಾ ಕಟ್ಟದೆ. ಪದೊಂದರಿಪು ಕುಲ ಕಡಿಯುವೆನು. ದೊಡ್ಡಪ್ಪ ಕುಮಾರ, ಪದೊಂದರಿಪು ಕುಲ ಕಡಿಯುವೆನು. ಇದೋ ಪಿಡಿದಿರೋ ಗದಾ ಕಟ್ಟದೆ. ಪದೊಂದರಿಪು ಕುಲ ಕಡಿಯುವೆನು. ದುರಗಳು ಜಯಿಸುವ ವೈರಿಗಳ, ದುರಗಳು ಜಯಿಸುವ ವೈರಿಗಳ, ದುರಗಳು ಜಯಿಸುವ ವೈರಿಗಳ. ದೊಡ್ಡಪ್ಪ ಕುಮಾರ, ಅದು